ಪ್ರಿಯ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನೀಗ ನಿಮ್ಮನ್ನು ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಪಕ್ಕದಲ್ಲಿರುವಂತಹ ನಿಯೋ ಟೌನ್ ಎಂಬ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ವಿಶೇಷತೆ ಅಂದರೆ, ಇಲ್ಲಿ ಒಂದು ಇಂಟರ್ನ್ಯಾಷನಲ್ ರೋಬೋಟಿಕ್ ಪಕ್ಷಿಗಳ ಪ್ರಪಂಚನೇ ಸೃಷ್ಟಿಯಾಗಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಕೇವಲ 50 ರೂಪಾಯಿ ಟಿಕೆಟ್ ಚಾರ್ಜ್ ಅಷ್ಟೇ. ನಿಮಗೆ ಫ್ಯಾಮಿಲಿ ಜೊತೆ ಹೋಗಿ 1 ಅವರ್ ಮನೋರಂಜನೆಯನ್ನು ಪಡ್ಕೊಂಬರ್ಬೋದು. ಇಲ್ಲಿ ಅನೇಕ ರೀತಿಯ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ರೋಬೋಟಿಕ್ ಆಗಿ ಓಡಾಡ್ತಾ ಇರ್ತವೆ. ನೀವು ಅದನ್ನು ನೋಡಿ ಎಂಜಾಯ್ ಮಾಡ್ಬೋದು. ಜೊತೆಗೆ ಮಕ್ಕಳಿಗೆ ಅನೇಕ ಗೇಮ್ಸ್ಗಳು ಕೂಡ ಇದೆ. ಅದು ಏನೇನಿದೆ ಅಂತ ನೋಡ್ಕೊಂಬರೋಣ. ಇದು ಈ ಪಕ್ಷಿ ಪ್ರಪಂಚದ ಎಂಟ್ರೆನ್ಸ್. ಇಲ್ಲಿ ಮುಂದ್ಗಡೆ ಜಟಾಯು ಗರುಡ ಒಂದು ಸ್ಟ್ಯಾಚ್ಯೂ ಇದೆ. ತುಂಬ ಅದ್ಭುತವಾಗಿ ಕಲಾವಿದ ಕೆತ್ತಿದ್ದಾನೆ. ನಿಜವಾಗ್ಲೂ ಆತನಿಗೊಂದು ಹ್ಯಾಟ್ಸಪ್ ಹೇಳಲೇಬೇಕು. ಬನ್ನಿ ಸ್ಟೆಪ್ ಇಳ್ಕೊಂಡು ಒಳಗಡೆ ಹೋಗೋಣ, ಏನೇನಿದೆ ಅಂತ ನೋಡ್ಕೊಂಬರೋಣ. ತುಂಬ ಗೋಡೆ ಚಿತ್ರಗಳು, ಸ್ಕ್ರೀನ್ ಮೇಲೆ ಪ್ರಿಂಟಿಂಗ್ 3D ಪ್ರಿಂಟಿಂಗ್ ಕಾಣ್ತಾ ಇದೆ. ವಾವ್, ಸಖತ್ತಾಗಿದೆ. ಗೋಡೆಯಿಂದ ಜಿಗಿದು ಬರುವಂತಹ ಕುದುರೆ ಥರ ಇದೆ. ನಮ್ಮ ಅಬ್ದುಲ್ ಕಲಾಂ ಚಿತ್ರ ಸಖತ್ತಾಗಿದೆ. ಇದು ಒಳ್ಳೆ ಸುರಂಗ ಥರ ಮಾಡಿಟ್ಟಿದ್ದಾರೆ. ವಾವ್, ಬಟರ್ಫ್ಲೈ, ಬ್ಯೂಟಿಫುಲ್. ಬನ್ನಿ ನೋಡೋಣ ಇನ್ನು ಮುಂದೆ. ಸೂಪರ್. ಓಹ್, ಸಖತ್ತಾಗಿದೆ 3D ಎಫೆಕ್ಟ್. ಏನಿದೆ, ನಿಜವಾಗ್ಲೂ ಒಳ್ಳೆ ಸುರಂಗ ಥರನೇ ಮಾಡಿಟ್ಟಿದ್ದಾರೆ. ಓಹೋ, ವಾವ್. ಓಕೆ, ನೋಡಿ ಎಂಜಾಯ್ ಮಾಡಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ, ಬಾಯ್ ಬಾಯ್. ಥ್ಯಾಂಕ್ ಯು.